Students, my name is Mohsinullah. I'm assistant professor. That too, I'm working for PUC. So I'm teaching accountancy subject for the commerce students. So this is my brief introduction. And one more thing I want to inform you that I'm handling accountancy subject. Most probably, you all heard about accountancy. And maybe your perception is like accountancy is a very difficult subject. No, accountancy is a very easy subject. You can understand it very easily if you know the basic concept about the accountancy. So students, here I want to tell you about accountancy now. So before explaining about accountancy, I'll give a small example. In your schools, at the end of the academic year, they'll conduct an examination, annual examination. In that annual examination, they will come to know your performance. They'll come to know your result, whether you scored first class, second class, third class, or distinction, or you may get fail. So all these things you may come to know after the end of the academic year. Same as it is in companies, in business concerns, in industries, they will come to know their performance at the end of the academic year, at the end of the financial year. So at the end of the financial year, they'll come to know their profit, their losses. And they'll come to know through a different financial statements. So preparing those financial statements and understanding the financial position of the company depends upon the accountancy. So students, you all are going to learn about accountancy in detail, okay, under the first year PUC. So illi enanta heldre ond example ond udaharane enanta heldre nimma school time alli neevu ond exam bardad mele en martira nimge result anna sigutte neevu pass agidiro fail agidiro athava distinction tagondidiro idella detail information anna nimge nimde exam mugda nantara valuation ad nantara sigutte. So, ಅಲ್ಲಿ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಸ್ಟೂಡೆಂಟ್, ಐ ರಿಕ್ವೆಸ್ಟ್ ಯು ಸ್ಪೀಕ್, ಮ್ಯೂಟ್ ಮಾಡಿ. ಓಕೆ, ಸೊ ಇಲ್ಲಿ ನಿಮ್ದು ರಿಸಲ್ಟ್ ಬಂದಾದ ನಂತರ ನಿಮ್ದು ಪೊಸಿಷನ್, ನಿಮ್ದು ಓಕೆ ನನ್ ಪರ್ಫಾರ್ಮೆನ್ಸ್ ಹೇಗಿದ್ದು ಅಂತ ಹೇಳಿದ್ರೆ ಗೊತ್ತಾಗತ್ತೆ. ಯಾವ ಮುಖಾಂತರ ಗೊತ್ತಾಗತ್ತೆ ಅಂದ್ರೆ ನಿಮ್ದು ಮಾಸ್ ಕಾರ್ಡ್ ಮುಖಾಂತರ. ಸೊ ಆ ತರನೇ ಕಂಪನೀಸ್ ಅಲ್ಲಿ, ಇಂಡಸ್ಟ್ರೀಸ್ ಅಲ್ಲಿ ನಿಮ್ದು ಪರ್ಫಾರ್ಮೆನ್ಸ್ ಅನ್ನ ಗೊತ್ತಾಗಬೇಕು, ಆ ಕಂಪನಿ ಪರ್ಫಾರ್ಮೆನ್ಸ್ ಗೊತ್ತಾಗಬೇಕು, ಆ ಕಂಪನಿ ಎಷ್ಟು ಪ್ರಾಫಿಟ್ ಅನ್ನ ಅರ್ನ್ ಮಾಡ್ತಿದೆ, ಆ ಕಂಪನಿ ಎಷ್ಟಿಂದ ಎಷ್ಟು ಇನ್ಕಮ್ ಆಗ್ತಿದೆ, ಎಷ್ಟು ಲಾಸಸ್ ಆಗ್ತಿದೆ, ಅದೆಲ್ಲದೂ ಕೂಡ ಗೊತ್ತಾಗಬೇಕು. ಸೊ ಅದಕ್ಕೂ ಕೂಡ ಒಂದು ರೆಕಾರ್ಡ್ ಬೇಕು. ಯಾವ ರೆಕಾರ್ಡ್ ಸಿಗುತ್ತಂತ ಹೇಳಿದ್ರೆ ದಟ್ ಈಸ್ ದ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ನೀವು ಯಾವ ತರ ಪ್ರಿಪೇರ್ ಮಾಡ್ತೀರಾ, ಯಾವ ತರ ರೆಡಿ ಮಾಡ್ತಿರಲ್ಲ, ಅದಕ್ಕೆ ನಾವು ಇಲ್ಲಿ ಏನಂತ ಕರಿತೀವಿ, ಅಕೌಂಟೆನ್ಸಿ ಅಂತ ಕರಿತೀವಿ. So in accountancy, you are going to learn how to prepare the financial statements. What are regulations while preparing financial statements? All these things you are going to learn under accountancy. So this is about the brief introduction about accountancy. So ಇಲ್ಲಿ accountancy ಅಲ್ಲಿ maximum ಏನಂತ ಹೇಳಿದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತಾವೆ, ಪ್ರಿನ್ಸಿಪಲ್ಸ್ ಇರ್ತಾವೆ. ಅದನ್ನ ನೀವು ಕಲ್ತ್ರೆ ಈಸಿಯಾಗಿ ನೀವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಡಿಫ್ರೆಂಟ್ ಸ್ಟೇಟ್ಮೆಂಟ್ಸ್ ಅನ್ನ ರೆಡಿ ಮಾಡಬಹುದು. ಸೊ ನಾನು ಒಂದು ನಿಮಗೆ ಪ್ರೆಸೆಂಟೇಶನ್ ತೋರಿಸ್ತೇನೆ. ಥ್ರೂ ದಿಸ್ ಪ್ರೆಸೆಂಟೇಶನ್ ಯು ವಿಲ್ ಕಮ್ ಟು ನೋ ಅಬೌಟ್ ದಿ ಅಕೌಂಟೆನ್ಸಿ. ಸ್ಟೂಡೆಂಟ್ಸ್, ಹಿಯರ್ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಯು about the introduction of accountancy. So students, mute madbeko. So I am okay informing you many times to mute.
See, listen here. Accountancy is the process of managing the income and expenses of a business. So, the business is the end. Business is ಎಷ್ಟು ಇನ್ಕಮ್ ಓಕೆ ಅರ್ನ್ ಮಾಡ್ತಾ ಇದೆ, ಆ ಬಿಸ್ನೆಸ್ ಇಂದ ಎಷ್ಟು ಖರ್ಚ್ ಆಗ್ತಿದೆ ಅದಷ್ಟು ಕೂಡ ನೀವು ಮ್ಯಾನೇಜ್ ಮಾಡ್ತೀರಾ. ಹೇಗೆ ಅಂತ ಹೇಳಿದ್ರೆ, ಸೊ ಇನ್ಕಮ್ಸ್ ಅನ್ನ ಬರ್ಕೊಳ್ತೀರಾ, ಟೋಟಲ್ ಇನ್ಕಮ್ಸ್ ನನಗೆ ಎಷ್ಟು ರೆವಿನ್ಯೂ ಬರ್ತಿದೆ ಬರ್ತಿದೆ ಅದಕ್ಕೆ ಇನ್ಕಮ್ ಅಂತ ಕರಿತೀವಿ. ಎಷ್ಟು ಎಕ್ಸ್ಪೆನ್ಸಸ್ ಖರ್ಚ್ ಅಂತ ಹೇಳ್ತೀವಿ ನಾವು, ಎಷ್ಟು ಬಿಸ್ನೆಸ್ ಇಂದ ಖರ್ಚ್ ಆಗ್ತಿದೆ, ಸೊ ಎಷ್ಟು ಇನ್ಕಮ್ ಆಗ್ತಿದೆ ಎಷ್ಟು ಆಗ್ತಿದೆ, ಇದು ಎರಡು ಕೂಡ ನಾವು ಇಲ್ಲಿ ಏನ್ ಮಾಡ್ತೀವಿ ಮ್ಯಾನೇಜ್ ಮಾಡ್ತೀವಿ, ಕ್ಯಾಲ್ಕುಲೇಟ್ ಮಾಡ್ತೀವಿ, ಐಡೆಂಟಿಫೈ ಮಾಡ್ತೀವಿ. ಇದ್ರ ಮುಖಾಂತರ ನಾವು ಇಲ್ಲಿ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಅದಕ್ಕೆ ನಾವಿಲ್ಲಿ ಸ್ಟೂಡೆಂಟ್ಸ್, ಐ ಆಮ್ ಗೆಟಿಂಗ್ ಡಿಸ್ಟರ್ಬೆನ್ಸ್ ಫ್ರಮ್ ಸಮ್ ಆಫ್ ದ ಸ್ಟೂಡೆಂಟ್ಸ್, ಐ ಡೋಂಟ್ ವಾಂಟ್ ಟು ಡಿಸ್ಕಸ್ ದೇರ್ ನೇಮ್ ಓವರ್ ಹಿಯರ್. ಇರ್ಷಾದ್ ಇರ್ಷಾದ್ ಮ್ಯೂಟ್ ಮಾಡಬೇಕು, ಡಿಸ್ಟರ್ಬೆನ್ಸ್ ಆಗ್ತಿದೆ ಫ್ರಮ್ ಇರ್ಷಾದ್ ಸೈಡ್. ಎಸ್ ಓಕೆ, ನೌ ಯು ಕಮ್ ಟು ನೋ ಅಬೌಟ್ ಅಕೌಂಟೆನ್ಸಿ. ಅಕೌಂಟೆನ್ಸಿ ಇಸ್ ದ ಪ್ರೊಸೆಸ್ ಆಫ್ ಮ್ಯಾನೇಜಿಂಗ್ ದ ಇನ್ಕಮ್ ಅಂಡ್ ಎಕ್ಸ್ಪೆನ್ಸಸ್ ಆಫ್ ಅ ಬಿಸ್ನೆಸ್. ಒಂದು ಬಿಸ್ನೆಸ್ ಇಂದು ಖರ್ಚು ಮತ್ತೆ ಆದಾಯ ಇದೆರಡು ಕೂಡ ಮ್ಯಾನೇಜ್ ಮಾಡ್ತಾರೆ, ಎರಡು ಕೂಡ ಬರೀತೀವಿ. ಬರ್ದಾದ ನಂತರ ನನಗೆ ಲಾಸ್ಟಿಗೆ ಗೊತ್ತಾಗುತ್ತೆ ಎಷ್ಟು ಆದಾಯ ಆಯ್ತು ಮತ್ತೆ ನನಗೆ ಎಷ್ಟು ಖರ್ಚಾಯ್ತು. ಸೊ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಓಕೆ, ಬೇಸ್ಡ್ ಆನ್ ದಿಸ್ ಐ ವಿಲ್ ಗಿವ್ ಒನ್ ಎಕ್ಸಾಂಪಲ್. ಓಕೆ, ಸಿ ನಾನು ನಿಮಗೆ ಹೇಳಿದೆ ಏನಂದ್ರೆ ಇನ್ಕಮ್ ಮತ್ತೆ ಎಕ್ಸ್ಪೆನ್ಸಸ್. ಇನ್ಕಮ್ ಅಂಡ್ ಎಕ್ಸ್ಪೆನ್ಸಸ್ ಯಾರು ಕೂಡ ಸ್ಕ್ರೀನಿಗೆ ಟಚ್ ಮಾಡಂಗಿಲ್ಲ, ಯು ಜಸ್ಟ್ ಲಿಸನ್ ವಾಟ್ ಐ ಆಮ್ ಎಕ್ಸ್ಪ್ಲೈನಿಂಗ್ ಎಕ್ಸಾಕ್ಟ್ಲಿ. ದೆನ್ ಇನ್ಕಮ್ ಅಲ್ಲಿ, ಇನ್ಕಮ್ ಅಂತ ಹೇಳಿದ್ರೆ ಆದಾಯ, ಎಕ್ಸ್ಪೆನ್ಸಸ್ ಅಂದ್ರೆ ಖರ್ಚು. ಸೊ ಇನ್ಕಮ್ ಅಲ್ಲಿ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಖರ್ಚು ಮಾಡಿದ್ದೀನಿ ಎಷ್ಟಂತ ಹೇಳಿದ್ರೆ 5,000 rupees ನಾನು ಖರ್ಚು ಮಾಡಿದ್ದೀನಿ. ದ ಎಕ್ಸ್ಪೆನ್ಸಸ್ ಇಸ್ ರುಪೀಸ್ 5,000. ಈ 5,000 rupees ಏನಕ್ಕೋಸ್ಕರ ಖರ್ಚು ಮಾಡಿದ್ದೀನಿ ನನ್ನ ಬಿಸ್ನೆಸ್ ಅಲ್ಲಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಏನೋ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ, ಏನೋ ಒಂದು ಪ್ರೊಡ್ಯೂಸ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಒಂದು ಪೆನ್, ಆ ಪೆನ್ ಅನ್ನ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ ನಂದು ಬಿಸ್ನೆಸ್ ಅಲ್ಲಿ. ಆ ಪೆನ್ ಇಂದ ಕಾಸ್ಟ್ ಎಷ್ಟು? 5,000 rupees. ಬಟ್ ನಂದು ಇನ್ಕಮ್ ಅಂದ್ರೆ ನಾನು ಅದನ್ನ ಸೇಲ್ ಮಾಡ್ತೀನಿ ಎಷ್ಟಕ್ಕೆ? 7,000 rupees. ನನಗೆ ಖರ್ಚು ಎಷ್ಟಾಗಿದೆ ಆ ಪೆನ್ ರೆಡಿ ಮಾಡಕ್ಕೆ? 5,000 ಆಗಿದೆ. ಬಟ್ ಖರ್ಚು ಎಷ್ಟಾಗಿದೆ ಆ ಪೆನ್ ಅನ್ನ, ಓಕೆ, ಲೈಕ್ ಸೇಲ್ ಮಾಡಿದ್ರೆ ನನಗೆ ಇನ್ಕಮ್ ಎಷ್ಟಾಗಿದೆ? 7,000. ಸೊ ಇದೆರಡರಿಂದ ಡಿಫ್ರೆನ್ಸಸ್ ನೋಡ್ಬೇಕು. ನನ್ ಟೋಟಲ್ ಇನ್ಕಮ್, ನನಗೆ ಆದಾಯ ಬಂದಿರೋದು ಎಷ್ಟು ಅಂತ ಹೇಳಿದ್ರೆ ರೆವಿನ್ಯೂ 7,000 rupees, ಬಟ್ ನನಗೆ ಖರ್ಚಾಗಿರೋದು ಬರೇ 5,000. ಹಾಗಾದ್ರೆ ಇದರಿಂದ ಡಿಫ್ರೆನ್ಸ್ ಎಷ್ಟಾಯ್ತು? ಎರಡರಿಂದ 2,000 rupees. ಸೊ ಇದು 2,000 ಏನ್ ನನಗೆ ಬಂದಿದೆಯಲ್ಲ, ಇದಕ್ಕೆ ನಾವು ಪ್ರಾಫಿಟ್ ಅಂತ ಕರಿತೀವಿ. ದಿಸ್ ಈಸ್ ವಾಟ್ ವಿ ಕಾಲ್ಡ್ ಆಸ್ ಅ ಪ್ರಾಫಿಟ್. ಸೊ ನಂದು ಇನ್ಕಮ್ 7,000 ಮತ್ತೆ ಎಕ್ಸ್ಪೆನ್ಸಸ್ 5,000, ಇದೆರಡರಿಂದ ಡಿಫ್ರೆನ್ಸ್ ಎಷ್ಟಿದೆ ಅಂತ ಹೇಳಿದ್ರೆ 2,000 rupees. ಸೊ ದಿಸ್ 2,000 rupees ಈಸ್ ದ ಪ್ರಾಫಿಟ್ ಫಾರ್ ಮೈ ಬಿಸ್ನೆಸ್. ಸೊ ಇಲ್ಲಿ ಮ್ಯಾನೇಜ್ ಮಾಡೋದು, ಬರ್ಕೊಳ್ಳೋದು, ಇನ್ಕಮ್ ಎಷ್ಟಿದೆ, ಎಕ್ಸ್ಪೆನ್ಸಸ್ ಎಷ್ಟಿದೆ, ಇದೆಲ್ಲ ಬರ್ಕೊಂಡು ಮ್ಯಾನೇಜ್ ಮಾಡ್ತೀವಲ್ಲ, ಅದಕ್ಕೆ ನಾವಿಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಹೋಪ್ ಯು ಅಂಡರ್ಸ್ಟುಡ್ ದಿಸ್ ಕಾನ್ಸೆಪ್ಟ್ ಥ್ರೂ ದಿಸ್. ಓಕೆ, ನೌ ದ ಸೆಕ್ ಓಕೆ ದ ಮೀನಿಂಗ್ ಆಫ್ ಅಕೌಂಟೆನ್ಸಿ. Accountancy is the theory or practice of keeping financial accounts. Na nimige helide en anta helidre accountancy alli now income matte expenses anna manage martivi anta heli. So income anta helidre helide students nanu, income anta helidre namige baruva aadaya matte expenses anta helidre kharchu, idelladu kuda nanu detail agi barkobeku, adikke now book keeping anta karitivi. ಸೊ ಅದನ್ನ ಬರ್ಕೋಬೇಕು, ಎಷ್ಟು ಖರ್ಚಾಯ್ತು, ಎಷ್ಟು ಆದಾಯ ಆಯ್ತು, ಲಾಸ್ಟಿಗೆ ನನಗೆ ಗೊತ್ತಾಗುತ್ತೆ ನನಗೆ ಪ್ರಾಫಿಟ್ ಆಯ್ತಾ ಅಥವಾ ನನಗೆ ಲಾಸ್ ಆಯ್ತಾ ಅಂತ ಹೇಳಿ. ಸೊ ಇದೆಲ್ಲದೂ ಕೂಡ ಏನಂತ ಹೇಳಿದ್ರೆ ಬುಕ್ ಕೀಪಿಂಗ್ ರೆಕಾರ್ಡ್ಸ್ಗೆ ನಾವು ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಕರಿತೀವಿ. ಈ ಫಿನಾನ್ಷಿಯಲ್ ಅಕೌಂಟ್ಸ್ ಅನ್ನ
ಪ್ರಾಕ್ಟೀಸ್ ಮಾಡೋದು ಮತ್ತೆ ಅದರಿಂದ ಥಿಯರಿಯನ್ನ ಓದೋದಕ್ಕೆ ನಾವು ಏನಂತ ಕರಿತೀವಿ ಇಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ನಿಮಗೆ ಅರ್ಥ ಆಗಿರ್ಬೋದು ಅಕೌಂಟೆನ್ಸಿ ಅಂತ ಹೇಳಿದ್ರೆ ಇಟ್ ಈಸ್ ದಿ ಥಿಯರಿ ಆರ್ ಪ್ರಾಕ್ಟೀಸ್ ಆಫ್ ಕೀಪಿಂಗ್ ಫಿನಾನ್ಷಿಯಲ್ ಅಕೌಂಟ್ಸ್. ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಹೇಳಿದ್ರೆ ಅದನ್ನ ಸ್ಟೇಟ್ಮೆಂಟ್ಸ್, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಕರಿತೀವಿ. ಆ ಸ್ಟೇಟ್ಮೆಂಟ್ಸ್ ಅನ್ನ ಕೀಪಿಂಗ್ ಅಂತ ಹೇಳಿದ್ರೆ ರೆಡಿ ಮಾಡೋದು, ಅದನ್ನ ಓದೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ನಾವಿಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ಐ ಕ್ಯಾನ್ ಸೇ ಇಟ್ ಈಸ್ ಅ ವೆರಿ ಈಸಿ ಸಬ್ಜೆಕ್ಟ್ ಇಫ್ ಯು ನೋ ದ ಬೇಸಿಕ್ ಕಾನ್ಸೆಪ್ಟ್ ಅಬೌಟ್ ಅಕೌಂಟೆನ್ಸಿ. ಸೊ ಅಕೌಂಟೆನ್ಸಿ ನೀವು ಬೇಸಿಕ್ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಬಹಳ ಈಸಿಯಾಗಿ ಅಕೌಂಟೆನ್ಸಿಯನ್ನ ಕಲಿತೀರಾ. ಸೊ ನಿಮಗೆ ಗೊತ್ತಿರಲಿ ಬೇಸಿಕ್ ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ ಅಕೌಂಟೆನ್ಸಿಯಲ್ಲಿ ನೀವೇನ್ ಮಾಡ್ತೀರಾ, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಪ್ರಿಪೇರ್ ಮಾಡೋದನ್ನ ಕಲಿತೀರಾ. ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳಿದ್ರೆ ಏನು, ಆ ಸ್ಟೇಟ್ಮೆಂಟ್ ಅಲ್ಲಿ ನಂದು ಬಿಸ್ನೆಸ್ ಅಲ್ಲಿ ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು ಅನ್ನ ನೋಡ್ತೀರಾ. ಅಂತ ಸ್ಟೇಟ್ಮೆಂಟ್ಸ್ ಅನ್ನ ನೀವು ಕಲಿತೀರಾ. ಆ ಕಲಿಯೋದಕ್ಕೆ ನೀವಿಲ್ಲಿ ಅಕೌಂಟೆನ್ಸಿ ಅಂತ ಹೇಳ್ತೀರ. ಸೊ ನಾನು ನಿಮಗೆ ಫಸ್ಟ್ ಎಕ್ಸಾಂಪಲ್ ಹೇಳಿದ್ದೆ, ಇಫ್ ಯು ಆರ್ ಸ್ಟೂಡೆಂಟ್ ಮೀನ್ಸ್ ಯು ವಿಲ್ ಗೆಟ್ ಎವ್ರಿ ಇಯರ್ ಅ ಮಾಸ್ ಕಾರ್ಡ್ಸ್ ಆಫ್ಟರ್ ಯುವರ್ ಎಕ್ಸಾಮಿನೇಷನ್. ನಿಮ್ದು ಎಕ್ಸಾಮ್ ಆದ್ಮೇಲೆ ನಿಮ್ದು ಮಾಸ್ ಕಾರ್ಡ್ ಸಿಗುತ್ತೆ. ಆ ಮಾಸ್ ಕಾರ್ಡ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ದು ಪರ್ಸೆಂಟೇಜ್ ಎಷ್ಟು, ನೀವು ಎಷ್ಟು ಓದಿದ್ರಾ, ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಾ, ಮತ್ತೆ ನೀವು ಯಾವ ಸಬ್ಜೆಕ್ಟ್ ಅಲ್ಲಿ ಇಂಟೆಲಿಜೆಂಟ್ ಇದ್ದೀರಾ, ಯಾವ ಸಬ್ಜೆಕ್ಟ್ ಅಲ್ಲಿ ಜಾಸ್ತಿ ಸ್ಕೋರ್ ಆಗಿದೆ, ಯಾವ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಸ್ಕೋರ್ ಆಗಿದೆ, ಇದೆಲ್ಲ ನಿಮಗೆ ಗೊತ್ತಾಗುತ್ತೆ ನಿಮಗೆ ಒಂದು ಮಾಸ್ ಕಾರ್ಡ್ ಸಿಕ್ಕುವಾಗ. ಆ ತರನೇ ಅಕೌಂಟೆನ್ಸಿಯಲ್ಲಿ ಬಿಸ್ನೆಸ್ ಇಂದು ಪೊಸಿಷನ್ ಗೊತ್ತಾಗ್ಬೇಕು. ಆ ಬಿಸ್ನೆಸ್ ಏನೋ ಲೈಕ್ ಗ್ರೋತ್ ಆಗ್ತಿದ್ಯೋ, ಆ ಬಿಸ್ನೆಸ್ ಜಾಸ್ತಿ ಪ್ರಾಫಿಟ್ ಮಾಡ್ತಿದ್ಯೋ, ಆ ಬಿಸ್ನೆಸ್ ಲಾಸಸ್ ಓಕೆ ಲಾಸಸ್ ಫೇಸ್ ಮಾಡ್ತಿದ್ದೆ, ಇದೆಲ್ಲದು ಕೂಡ ಬಿಸ್ನೆಸ್ ಬಗ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಒಂದು ರಿಪೋರ್ಟ್ ಬೇಕು. ನಿಮ್ ಬಗ್ಗೆ ನಿಮಗೆ ಗೊತ್ತಾಗ್ಬೇಕಂದ್ರೆ ಮಾಸ್ ಕಾರ್ಡ್ ಬೇಕು. ಆ ತರನೇ ಬಿಸ್ನೆಸ್ ಬಗ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಆ ಬಿಸ್ನೆಸ್ ಇಂದ ಒಂದು ಸ್ಟೇಟ್ಮೆಂಟ್ ಬೇಕು. ಆ ಸ್ಟೇಟ್ಮೆಂಟ್ ಗೆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಕರಿತೀವಿ, ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಕರಿತೀವಿ. ಸೊ ಆ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗತ್ತೆ ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು, ಮತ್ತೆ ಎಷ್ಟು ಗ್ರೋತ್ ಆಯ್ತು, ಇದೆಲ್ಲದು ಕೂಡ ನಿಮಗೆ ಗೊತ್ತಾಗುತ್ತೆ ಥ್ರೂ ದಿ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಆಫ್ ಅ ಬಿಸ್ನೆಸ್. ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಹೇಗೆ ರೆಡಿ ಮಾಡಬೇಕು, ಯಾವ್ದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಅಡಾಪ್ಟ್ ಮಾಡಬೇಕು, ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕು, ಅದನ್ನ ಯಾವ ತರ ಬರೀಬೇಕು, ಇದೆಲ್ಲದು ಕೂಡ ನೀವು ತಿಳ್ಕೊಳ್ತಿರಲ್ಲ, ಸ್ಟಡಿ ಮಾಡ್ತಿರಲ್ಲ, ಇದಕ್ಕೆ ನಾವು ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಇನ್ ಸಿಂಪಲ್ ಅಕೌಂಟೆನ್ಸಿ ಮೀನ್ಸ್ ನಥಿಂಗ್ ಬಟ್ ಅ ಪ್ರಿಪೇರಿಂಗ್ ಬುಕ್ಸ್ ಆಫ್ ಅಕೌಂಟ್ಸ್. ಆ ಬುಕ್ಸ್ ಆಫ್ ಅಕೌಂಟ್ಸ್ ಅನ್ನ ಪ್ರಿಪೇರ್ ಮಾಡೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ನೀವು ಇನ್ಫಾರ್ಮ್ ಮಾಡೋದು, ಇದಕ್ಕೆಲ್ಲದಕ್ಕೂ ನಾವಿಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ಇನ್ ಸಿಂಪಲ್ ಯು ಕಮ್ ಟು ನೋ ಅಬೌಟ್ ದಿ ಅಕೌಂಟೆನ್ಸಿ ಓವರ್ ಹಿಯರ್. ಸೊ ನಾನು ನೆಕ್ಸ್ಟ್ ನಿಮಗೆ ಪ್ರೊಸೀಜರ್ಸ್ ಅನ್ನ ಹೇಳ್ತಾ ಹೋಗ್ತೇನೆ. ಓಕೆ ಇಂಪಾರ್ಟೆಂಟ್ ಏನಕ್ಕೋಸ್ಕರ ಅಕೌಂಟೆನ್ಸಿ ಇಂಪಾರ್ಟೆಂಟ್ ಇದೆ, ಬಿಸ್ನೆಸ್ ಅಲ್ಲಿ ಅಕೌಂಟ್ಸ್ ಅನ್ನ ಯಾವ ತರ ಪ್ರಿಪೇರ್ ಮಾಡ್ತೀವಿ, ಸೊ ಅಕೌಂಟ್ಸ್ ಅಲ್ಲಿ ಯಾವ್ದೆಲ್ಲ ಸ್ಟೇಟ್ಮೆಂಟ್ಸ್ ಅನ್ನ ಬರ್ತವೆ, ಸೊ ಇದೆಲ್ಲದು ಕೂಡ ನಾವು ನಿಮಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀವಿ. ಬಟ್ ಇವತ್ ಕ್ಲಾಸಿಗೆ ನಿಮಗೆ ಗೊತ್ತಿರಬೇಕು ಅಕೌಂಟೆನ್ಸಿ ಅಂದ್ರೆ ಏನು. ಸೊ ಅಕೌಂಟೆನ್ಸಿ ಈಸ್ ದ ಸ್ಟಡಿ ಆಫ್ ಥಿಯರಿ ಅಂಡ್ ಪ್ರಾಕ್ಟೀಸ್. ಓಕೆ, ಸೊ ನಿಮಗೆ ಇದು ಬೇಸಿಕ್ ಇನ್ಫಾರ್ಮೇಶನ್ ಗೊತ್ತಿರಲಿ. ಓಕೆ ಸ್ಟೂಡೆಂಟ್ಸ್, ನೌ ಲೆಟ್ ಅಸ್ ಹ್ಯಾವ್ ಸಮ್ ಡಿಸ್ಕಷನ್ಸ್ ಸೊ ದಟ್ ಐ ಕಮ್ ಟು ನೋ ವಾಟ್ ಆರ್ ಆಲ್ ದ ಡೌಟ್ಸ್ ಯು ಹ್ಯಾವ್ ಬೇಸ್ಡ್ ಆನ್ ಅಕೌಂಟೆನ್ಸಿ ಸಬ್ಜೆಕ್ಟ್ ಆಸ್ ವೆಲ್ ಆಸ್ ಅದರ್ ಸಬ್ಜೆಕ್ಟ್ಸ್ ಅಂಡರ್ ಕಾಮರ್ಸ್. ಓಕೆ, ಎಲ್ಲರೂ ಕೂಡ ಇವಾಗ ಅನ್ಮ್ಯೂಟ್ ಮಾಡಬಹುದು. ನೌ ಯು ಕ್ಯಾನ್ ಅನ್ಮ್ಯೂಟ್, ಬಟ್ ಓಕೆ ಮನೆಯಲ್ಲಿ ಬೇರೆಯವರು ಅಕ್ಕಪಕ್ಕ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಐ ಡೋಂಟ್ ವಾಂಟ್ ಅ ಡಿಸ್ಟರ್ಬೆನ್ಸ್, ಜಸ್ಟ್ ನೀವು ಮಾತ್ರ ಮಾತಾಡಬೇಕು. ನನಗೆ ನೀವು ಲೈಕ್ ರೈಸ್ ಯುವರ್ ಹ್ಯಾಂಡ್ ಇಫ್ ಯು ಹ್ಯಾವ್ ಇಫ್ ಯು ವಾಂಟ್ ಟು ಆಸ್ಕ್ ಎನಿಥಿಂಗ್. ನೀವೇನಾದ್ರೂ ಕೇಳ್ಬೇಕಂತ ಹೇಳಿದ್ರೆ ಕೈಯನ್ನ ಎತ್ತಿ, ನಾನ್ ನಿಮಗೆ ಕೇಳ್ತೇನೆ. ಪರ್ಟಿಕ್ಯುಲರ್ ಸ್ಟೂಡೆಂಟ್ ಸ್ಟೂಡೆಂಟ್ಸ್ ಹ್ಯಾವ್ ಎನಿ ಡೌಟ್ಸ್, ಹ್ಯಾವ್ ಎನಿ ಡೌಟ್ಸ್ ಇಫ್ ಯು ವಾಂಟ್ ಟು ಆಸ್ಕ್ ಎನಿ ಕ್ವೆಶನ್ ಯು ಕ್ಯಾನ್ ಆಸ್ಕ್.
See, I think Khushi AL. You have doubt? Yenadru kelbika? Now you can speak. Matadu. No, sir. No, sir. ಪ್ರಭುದೇವ್ ಕೇಳ್ಬೇಕಪ್ಪ, ಏನಾದ್ರು ಕೇಳ್ಬೇಕಾ ಅಕೌಂಟೆನ್ಸಿ ಬಗ್ಗೆ? ಸರ್ ಒಂದ್ ಸೆಕೆಂಡ್, ಅಕೌಂಟೆನ್ಸಿ ಎಕ್ಸ್ಪೀರಿಯನ್ಸ್ ಸರ್ ಇಪ್ಪತ್ತಂಡೆ. ಓಕೆ, ಅಕೌಂಟೆನ್ಸಿ ಬಗ್ಗೆ ಇನ್ನೊಂದ್ಸತಿ ಹೇಳ್ಬೇಕು. ಸೊ ಲಿಸನ್ ಹಿಯರ್, ಅಕೌಂಟೆನ್ಸಿ ಇನ್ ದಿ ಸೆನ್ಸ್ ದ ಪ್ರೋಸೆಸ್ ಆಫ್ ಐಡೆಂಟಿಫೈಯಿಂಗ್ ಅಂಡ್ ರೆಕಾರ್ಡಿಂಗ್ ದ ಬುಕ್ಸ್ ಆಫ್ ಅಕೌಂಟ್ಸ್. ನಿಮಗೆ ಬುಕ್ಸ್ ಆಫ್ ಅಕೌಂಟ್ಸ್ ಮತ್ತೆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂದ್ರೆ ಏನ್ ಗೊತ್ತಿರ್ಬೇಕು? ಬುಕ್ಸ್ ಆಫ್ ಅಕೌಂಟ್ಸ್ ಮತ್ತೆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಹೇಳಿದ್ರೆ, ಆ ಸ್ಟೇಟ್ಮೆಂಟ್ ಅಲ್ಲಿ ಬಿಸ್ನೆಸ್ ಇಂದು ಪರ್ಫಾರ್ಮೆನ್ಸ್ ಅನ್ನ ಗೊತ್ತಾಗುತ್ತೆ. ಥ್ರೂ ದ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ವಿ ಕಮ್ ಟು ನೋ ಅಬೌಟ್ ದ ಫಿನಾನ್ಷಿಯಲ್ ಪೊಸಿಷನ್ ಆಫ್ ಅ ಬಿಸ್ನೆಸ್. ಸೊ ಇಂಥ ಬುಕ್ಸ್ ಆಫ್ ಅಕೌಂಟ್ಸ್ ನಾವ್ ಏನ್ ಪ್ರಿಪೇರ್ ಮಾಡ್ತೀವಲ್ಲ, ಈ ಪ್ರಿಪೇರ್ ಮಾಡೋದು ಮತ್ತೆ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಅದನ್ನ ಓದೋದು, ಅದನ್ನ ತಿಳ್ಕೊಳ್ಳೋದು, ಇದಕ್ಕೆ ನಾವೇನಂತ ಕರಿತೀವಿ, ಅಕೌಂಟೆನ್ಸಿ. Accountancy means identifying or studying how to record about the books of keeping or how to prepare financial statements. So, in the financial statements, yav tara prepare madbekanta study madtivala, adikke navu illi accountancy anta karidivi. So, illi neevu next ottira enu anta andre, yavdella financial statements, yav financial statements yav tara prepare madbeku, ಅದರಿಂದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು, ಸೊ ಇದೆಲ್ಲದೂ ಕೂಡ ನೀವು ಸ್ಟಡಿ ಮಾಡ್ತೀರಾ ನೆಕ್ಸ್ಟ್. ಬಟ್ ನಿಮಗೆ ಗೊತ್ತಿರಬೇಕು, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಪ್ರಿಪೇರ್ ಮಾಡೋದಕ್ಕೆ ನಾವು ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂದ್ರೆ ನಾನು ಹೇಳಿದ್ದೀನಿ ನಿಮಗೆ, ಆ ಒಂದು ರಿಪೋರ್ಟ್, ಅದು ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂದ್ರೆ ಒಂದು ರಿಪೋರ್ಟ್. ಆ ರಿಪೋರ್ಟ್ ಅಲ್ಲಿ ನೀವೇನ್ ಮಾಡ್ತೀರಾ, ಬಿಸ್ನೆಸ್ ಇಂದ ಟ್ರಾನ್ಸಾಕ್ಷನ್ಸ್ ಅನ್ನ ಬರೀತೀರಾ, ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು, ಎಷ್ಟು ಖರ್ಚಾಯ್ತು, ಎಷ್ಟು ಆದಾಯ ಬಂತು ನನಗೆ. ಸೊ ಇದೆಲ್ಲದೂ ಕೂಡ ನೀವು ಡೀಟೇಲ್ ಆಗಿ ಕರಿತೀರಾ, ಬಿಸ್ನೆಸ್ ರಿಲೇಟೆಡ್ ಇನ್ಫಾರ್ಮೇಶನ್. ಸೊ ಅದಕ್ಕೆ ನಾವು ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಕರಿತೀವಿ. ಸೊ ಐಡೆಂಟಿಫೈಯಿಂಗ್ ಆರ್ ಸ್ಟಡಿಯಿಂಗ್ ಅಬೌಟ್ ಹೌ ಟು ಪ್ರಿಪೇರ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಆರ್ ಕಾಲ್ಡ್ ಆಸ್ ಅಕೌಂಟೆನ್ಸಿ ಓವರ್ ಹಿಯರ್. ಸೊ ಸ್ಟೂಡೆಂಟ್ಸ್, ಯು ನೀಡ್ ಟು ನೋ ವಾಟ್ ಈಸ್ ಅ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಫಸ್ಟ್, ದೆನ್ ಯು ಕಮ್ ಟು ನೋ ಅಬೌಟ್ ಅಕೌಂಟೆನ್ಸಿ. ಪ್ರಿಪೇರಿಂಗ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಈಸ್ ಕಾಲ್ಡ್ ಆಸ್ financial okay, clear ayta na doubt? Okay sir. Okay, then, Suhas, so ನಿಮ್ಗೆ ನನಗೆ ಮ್ಯಾಕ್ಸಿಮಮ್ ರೆಸ್ಪೆಕ್ಟ್ ಆಗ್ತಿದೆ ಸುಹಾಸ್. ಸುಹಾಸ್ ಕಡೆಯಿಂದ ಮ್ಯಾಕ್ಸಿಮಮ್ ಡಿಸ್ಟರ್ಬೆನ್ಸ್ ಆಗ್ತಿದೆ, ಫ್ಯಾಮಿಲಿ ಮೆಂಬರ್ಸ್ ಮಾತಾಡ್ತಾ ಇದಾರೆ. ಓಕೆ, ಇರಮ್ ತಾಜ್ ಕ್ಯಾನ್ ಯು ಹಿಯರ್ ಮೀ? ಯೆಸ್ ಸರ್. ಯು ಹ್ಯಾವ್ ಎನಿ ಡೌಟ್? ನೋ ಸರ್. ಓಕೆ ಫೈನ್. Megha? No, sir. Okay, do you have any doubt? You want to ask anything? Megha, you want to ask anything? Enadru kelbekanta idinamma? No, sir. Okay. Vinuta? No, sir. Okay, fine. Adarsh? Adarsh BN? No.
No, sir. ಸ್ಟೂಡೆಂಟ್ಸ್ ಕೇಳಿ ಇಲ್ಲಿ, ನೀವೆಲ್ಲರೂ ಕೂಡ ಇವಾಗ ನಿಮಗೆ ವಾಟ್ಸ್ಆಪ್ ಇಂದ ನಾನು ಒಂದು ನೋಟ್ಸ್ ಅನ್ನ ಕಳಿಸ್ತೀನಿ. ಇವಾಗ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ದೇನಲ್ಲ ನಿಮಗೆ ಅಕೌಂಟೆನ್ಸಿ, ಈ ನೋಟ್ಸ್ ಅನ್ನ ನಿಮಗೆ ಸೆಂಡ್ ಮಾಡ್ತೀನಿ. ಓಕೆ, ಈ ನೋಟ್ಸ್ ನೀವ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಕರೆಕ್ಟ್ ಇನ್ನೊಂದು ನೋಟ್ ಬುಕ್ ಇಟ್ಕೊಂಡು 200 pages, ಓಕೆ 200 pages ಲಾಂಗ್ ಸೈಜ್ ಇಟ್ಕೋಬೇಕು. ಓಕೆ, ಲಾಂಗ್ ನಾಟ್ ಕಿಂಗ್ ಸೈಜ್, ಲಾಂಗ್ ಸೈಜ್ ಒಂದು ನೋಟ್ಸ್ ತಗೊಂಡು ನಾನು ಏನೆಲ್ಲ ನಿಮಗೆ ರಿಸೋರ್ಸ್ ಕಳಿಸ್ತೀನಲ್ಲ ವಾಟ್ಸ್ಆಪ್ ಅಲ್ಲಿ, ಅದನ್ನ ಬರಿಬೇಕು. ಓಕೆ, ಅದನ್ನ ಬರಿಬೇಕು. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ನಿಮಗೆ ಅಸೈನ್ಮೆಂಟ್ ಅನ್ನ ಕೊಟ್ಟಿರ್ತೇನೆ. ಸೊ ಅವಾಗ ನಾನು ನಿಮಗೆ ಏನಂತ ಹೇಳಿದ್ರೆ ಅದರಿಂದ ಫೋಟೋ ತೆಗೆದು ಕಳ್ಸಕ್ ಹೇಳ್ತೇನೆ. ಅವಾಗ ನೀವು ಫೋಟೋ ತೆಗೆದು ವಾಟ್ಸ್ಆಪ್ ಮಾಡ್ಬೇಕಾಗಿರತ್ತೆ. ಹಾಗಾಗಿ ನಾನು ನಿಮಗೆ ರಿಸೋರ್ಸ್ ಏನ್ ಕಳಿಸ್ತೀನಲ್ಲ ವಾಟ್ಸ್ಆಪ್ ಅಲ್ಲಿ, ಆ ರಿಸೋರ್ಸ್ ಅನ್ನ ನೀವು ನೋಟ್ಸ್ ಅಲ್ಲಿ ಬರ್ಕೋಬೇಕು. ಆಯ್ತಾ? ಎಸ್. ನಿಮಗೆ ನಾನು ಹೇಳಿದ್ದನ್ನ ಕೇಳಿಸ್ತಾ ಇದೆಯಾ? ಓಕೆ, ನಿಮಗೆ ಎಸ್ ಸರ್ ಅಂತ ಹೇಳ್ಬೇಕಂತ ಹೇಳಿದ್ರೆ ನೀವು ಏನ್ ಮಾಡ್ಬೇಕು, ಕೆಳಗಡೆ ಒಂದು ಆಪ್ಷನ್ ಇರುತ್ತೆ ಅಲ್ಲಿ, ಓಕೆ, ಚಾಟ್ ಆಪ್ಷನ್ ಇರುತ್ತೆ. ಆ ಚಾಟ್ ಅಲ್ಲಿ ನಿಮಗೆ ತಂಬ್ ಆಪ್ಷನ್ ತೋರಿಸುತ್ತೆ, ಲೈಕ್ ಈ ತರ ತಂಬ್ ಆಪ್ಷನ್. ಆ ತಂಬ್ ಆಪ್ಷನ್ ಅನ್ನು ನೀವು ತೋರಿಸಿದ್ರೆ ನನಗೆ ಅರ್ಥ ಆಗುತ್ತೆ, ನೀವು ನನಗೆ ನಾನು ಹೇಳಿರೋದು ನಿಮಗೆ ಅರ್ಥ ಆಗ್ತದೆ, ಓಕೆ, ನೀವು ನೋಟ್ಸ್ ಅನ್ನ ಬರೀತೀರಾ ಅಂತ ಹೇಳಿ. ಈ ತರ ತೋರಿಸಿದ್ರೆ ನೀವು ನೋಟ್ಸ್ ಬರೀಯಲ್ಲ ಅಂತ ಹೇಳಿ. ಸೊ ನನಗೆ ಗೊತ್ತಾಗುತ್ತೆ ಯಾರ ನೋಟ್ಸ್ ಬರೀಬಾರ್ದು ಅಂತ ಇದ್ದೀರಾ ಅಂತ ಹೇಳಿ. ಓಕೆ, ಸೊ ಅವಾಗ ನಾನು ನೆಕ್ಸ್ಟ್ ಅವ್ರಿಗೆ ಏನಂತ ಹೇಳಿದ್ರೆ ಎಸ್ಕೊಂಡು ಆಫ್ ಮಾಡ್ತೀನಿ. ಸ್ಟೂಡೆಂಟ್ ಎಲ್ರು ಕೂಡ ನನಗೆ ಎಲ್ರಿಗೂ ಅರ್ಥ ಆಗುತ್ತೆ, ಪಾಸಿಟಿವ್ ಸೈನ್. ಸೊ ದಿಸ್ ಇಸ್ ದ ಫಸ್ಟ್ ಕ್ಲಾಸ್. ನಂದು ಇಂಟೆನ್ಷನ್ ಏನಂತ ಹೇಳಿದ್ರೆ ನಿಮಗೆ ಅರ್ಥ ಆಗ್ಬೇಕು ನಿಮ್ದು ಅಕೌಂಟೆನ್ಸಿ ಸಬ್ಜೆಕ್ಟ್ ಅಂದ್ರೆ ಏನು ಅಂತ ಹೇಳಿ. ಸೊ ಇನ್ನೊಂದು ಹೇಳ್ಬೇಕು ನಾನು ನಿಮಗೆ ಎಲ್ರಿಗೆ ಏನಂತ ಹೇಳಿದ್ರೆ, ಸೊ ಸ್ಟೂಡೆಂಟ್ಸ್ ಡಿಸ್ಟರ್ಬೆನ್ಸ್ ಆಗ್ತಿದೆ ಸ್ವಲ್ಪ. ರಾಘವೇಂದ್ರ ಟಿ ಎಚ್ ನಿಮ್ಮ ಮನೆಯಿಂದ ಡಿಸ್ಟರ್ಬೆನ್ಸ್ ಆಗ್ತಿದ್ಯಪ್ಪ ನನಗೆ. ವೆರಿ ಗುಡ್, ಈಗ ಆಗ್ತಿಲ್ಲ. ನೋಡಿ ಸ್ಟೂಡೆಂಟ್ಸ್, ಏನಂತ ಹೇಳಿದ್ರೆ ನೀವೆಲ್ಲರೂ ಇವಾಗ ಕಾಮರ್ಸ್ ಸ್ಟೂಡೆಂಟ್ಸ್, ಹೌದಾ? ಹೌದ್ ತಾನೆ? ಯು ಆಲ್ ಆರ್ ಕಾಮರ್ಸ್ ಸ್ಟೂಡೆಂಟ್ಸ್ ನೌ. ಗುಡ್. ನೀವು ಕಾಮರ್ಸ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ವಾಟ್ ಈಸ್ ಕಾಮರ್ಸ್ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಕೇಳ್ತಾರಪ್ಪ ಯಾರಾದ್ರೂ, ಓಕೆ, ನೀವು ಕಾಮರ್ಸ್ ಜಾಯಿನ್ ಆಗಿದ್ಯಮ್ಮ, ನೀನ್ ಕಾಮರ್ಸ್ ಜಾಯಿನ್ ಆಗಿದೀಯಾ, ದೆನ್ ಟೆಲ್ ಮಿ ವಾಟ್ ಈಸ್ ಕಾಮರ್ಸ್ ಅಂತ ಹೇಳಿದ್ರೆ ನೀವೇನ್ ಹೇಳ್ತೀರಾ? ಐ ಡೋಂಟ್ ನೋ ಕಾಮರ್ಸ್ ಅಂತ ಹೇಳ್ತೀರಾ. ಯಾಕೆ? ಯಾಕಂದ್ರೆ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ ಸರ್ ಇನ್ನು, ಅದಕ್ಕೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ. ನೋ. ಸೊ ಯು ನೀಡ್ ಟು ನೋ ವಾಟ್ ಈಸ್ ಕಾಮರ್ಸ್ ಆಕ್ಚುಲಿ. ನಿಮಗೆ ಗೊತ್ತಿರ್ಬೇಕು, ಯಾಕೆ ನೀವು ಕಾಮರ್ಸ್ ಜಾಯಿನ್ ಆಗಿದ್ದೀರಾ ಆಲ್ರೆಡಿ. ಸೊ ಹಿಯರ್ ಕಾಮರ್ಸ್ ಅಂತ ಹೇಳಿದ್ರೆ, ಕಾಮರ್ಸ್ ಮೀನ್ಸ್ ಇಟ್ ಈಸ್ ಅನ್ ಅ ಬಿಸ್ನೆಸ್ ಆಕ್ಟಿವಿಟಿ ಆರ್ ಅ ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಅಂಡ್ ರಿಲೇಟೆಡ್ ಆಕ್ಟಿವಿಟೀಸ್. ಸೊ ನೀವು ಗೂಡ್ಸ್ ಸೇಲ್ ಮಾಡ್ತೀರಾ ಮತ್ತೆ ಪರ್ಚೇಸ್ ಮಾಡ್ತೀರಾ. ನಿಮ್ದು ಒಂದು ಅಂಗಡಿ ಇದೆ ಅಂತ ತಿಳ್ಕೊಳಪ್ಪ, ಆ ಅಂಗಡಿಯಲ್ಲಿ ನೀವು ಪರ್ಚೇಸ್ ಮತ್ತೆ ಸೇಲ್ ಮಾಡ್ತೀರಾ ಒಂದು ಪೆನ್. ಸೊ ಒಂದು ಪೆನ್ ನೀವು ಸೇಲ್ ಮತ್ತೆ ಬೈ ಮಾಡ್ತೀರಾ ಅಂತ ಹೇಳಿದ್ರೆ ಇದಕ್ಕೆ ನಾವು ಕಾಮರ್ಸ್ ಆಕ್ಟಿವಿಟಿ ಅಂತ ಕರಿತೀವಿ. ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್, ಇದಕ್ಕೆ ಒಂದು ಗೂಡ್ಸ್ ಅಂತ ಕರಿತೀವಿ ನಾವು. ಸೊ ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಅಂಡ್ ರಿಲೇಟೆಡ್ ಆಕ್ಟಿವಿಟೀಸ್ ಈಸ್ ಕಾಲ್ಡ್ ಆಸ್ ಕಾಮರ್ಸ್. ಸೊ ಇದನ್ನ ಸೇಲ್ ಮಾಡ್ತೀನಿ, ಇದನ್ನ ಬೈ ಮಾಡ್ತೀನಿ. ನಾನು ಸೇಲ್ ಮತ್ತೆ ಬೈ ಮಾಡಿದ್ರೆ ಅಷ್ಟೇ ಮುಗ್ದಿಲ್ಲ, ಸೊ ಅಲ್ಲಿ ಬಹಳಷ್ಟು ಆಕ್ಟಿವಿಟೀಸ್ ಇರುತ್ತೆ. ನೋಡಪ್ಪ, ನಾನು ಇದನ್ನ ಸೇಲ್ ಮಾಡ್ಬೇಕಂದ್ರೆ ಫಸ್ಟ್ ಏನ್ ಮಾಡ್ಬೇಕು, ಮ್ಯಾನುಫ್ಯಾಕ್ಚರ್ ಮಾಡ್ಬೇಕು, ರೈಟ್? ಇದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕು. ಸೊ ಮ್ಯಾನುಫ್ಯಾಕ್ಚರಿಂಗ್ ಮಾಡಾಗಿದೆ ಅಂತ ತಿಳ್ಕೊಳಪ್ಪ. ಇದು ಒಂದು ಹೊಸ ಪೆನ್ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ. ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಾದ್ಮೇಲೆ ಒಂದು ಗೋಡನ್ ಅಲ್ಲಿ ಇಟ್ಟಿದ್ದೀನಿ, ವೇರ್ ಹೌಸ್ ಅಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನ ನಾನು ಇನ್ಫಾರ್ಮ್ ಮಾಡ್ಬೇಕಲ್ಲ ಜನರಿಗೆ, ಹೇಳ್ಬೇಕಲ್ಲ ನಾನು ಇಲ್ಲಿ ಸೇಲ್ ಮಾಡಿದ್ದೀನಿ ಅಂತ ಹೇಳಿ. ಪ್ರೊಡ್ಯೂಸ್ ಮಾಡಿದ್ದೀನಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ, ಇದು ಬಂದು ನೀವು ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ಬೇಕಲ್ಲ. ಯಾವ ತರ ಹೇಳ್ತೇನೆ ನಾನು, ಯಾವ ತರ ಹೇಳ್ತೇನೆ ಸಾಧ್ಯ ಹೇಳಮ್ಮ ನೀನು? ಕೆನ್ ಯು ಟೆಲ್ ಮೀ ಸಾಧ್ಯ, ನಾನು ಯಾವ ತರ ಜನರಿಗೆ ಹೇಳ್ತೇನೆ ನನ್ನ ಹತ್ರ ಪೆನ್ ಇದೆ ಪರ್ಚೇಸ್ ಮಾಡಿ ಅಂತ? ಇದು ಪೆನ್ ಇದೆ ಪರ್ಚೇಸ್ ಮಾಡ್ರಿ ಅಂತ ನಾವು ಫಸ್ಟ್ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕು ಸರ್. ವೆರಿ ಗುಡ್ ಸಾನಿಯಾ, ವೆರಿ ಗುಡ್ ಸಾನಿಯಾ. ಓಕೆ, ವೆರಿ ಗುಡ್. ಸೊ ನಾನು ಏನ್ ಮಾಡ್ಬೇಕು, ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು. ನೀವು ನೋಡ್ತಿರಲ್ಲ ಟಿವಿಯಲ್ಲಿ, ಬೇರೆ ಬೇರೆ ಪೆನ್ ಇರ್ಲಿ, ಶಾಂಪೋ ಇರ್ಲಿ, ಸೋಪ್ ಇರ್ಲಿ, ಮೊಬೈಲ್ ಫೋನ್ ಇರ್ಲಿ, ಅಡ್ವರ್ಟೈಸ್ಮೆಂಟ್ಸ್ ಬರ್ತಾವಲ್ಲ. ಸೊ ಆ ತರ ನನ್ನ ಪೆನ್ನಿಂದ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು. ಅದಕ್ಕೆ ನಾನು ಏನಂತ ಕರಿತೀನಿ, ಒಂದು ಕಾಮರ್ಸ್ ಇಂದ ಆಕ್ಟಿವಿಟಿ ಅದು. ಗಿವಿಂಗ್ ಅಡ್ವರ್ಟೈಸ್ಮೆಂಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಅನ್ ಆಕ್ಟಿವಿಟಿ ಕಮ್ಸ್ ಅಂಡರ್ ಕಾಮರ್ಸ್. ಓಕೆ, ನಾನು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ, ಅದಾದ್ಮೇಲೆ ಎಲ್ರು ಬಂದು ಡೈರೆಕ್ಟ್ ನನ್ನ ಹತ್ರನೇ ಪರ್ಚೇಸ್ ಮಾಡ್ಬೇಕಾಯ್ತು. ನನ್ನ ಪೆನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀನಿ ಅಂದ್ರೆ ಮ್ಯಾನುಫ್ಯಾಕ್ಚರರ್ ಹತ್ರನೇ ಬರ್ಬೇಕಾ? ಓಕೆ, ನಾನು ಏನ್ ಮಾಡ್ಬೇಕು? ಓಕೆ, ವಿನುತಾ ಹೇಳಮ್ಮ. ವಿನುತಾ, ಸೇಲ್ಸ್ ಮಾರ್ಕೆಟ್. ಎಸ್, ವೆರಿ ಗುಡ್. ಆದರ್ಶ್, ವೆರಿ ಗುಡ್. ಅದನ್ನ ನಾನು ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ಬೇಕು. ಹೇಗೆ, ಯಾವ ತರ ಹೇಳಪ್ಪ ಆದರ್ಶ್, ಯಾವ ತರ ಸೇಲ್ ಮಾಡ್ತೇನೆ ನಾನು? ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಎಂತ ಚಾನಲ್ಸ್ ಯೂಸ್ ಮಾಡ್ತೀನಿ? ಹೋಲ್ಸೇಲ್ ಚಾನಲ್ ಯೂಸ್ ಮಾಡ್ತೀನಿ.
ಡೈರೆಕ್ಟ್ ರೀಟೇಲ್ ಮಾಡಲ್ಲ ನಾನು. ಈಗ ನಿಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆ ಅಂತ ತಿಳ್ಕೊ, ಆ ಅಂಗಡಿ ಹತ್ರ ಹೋಗಿ ನಾನು ಸೇಲ್ ಮಾಡೋದಿಲ್ಲ. ಎಲ್ಲಿ ಮಾಡ್ತೇನೆ? ಹೋಲ್ಸೇಲ್ ಸೇಲ್ ಮಾಡ್ತೇನೆ. ಇದು ಅವನು ಹೋಲ್ಸೇಲ್ ಏನ್ ಮಾಡ್ತಾನ ಅಂತ ಹೇಳಿದ್ರೆ, ರೀಟೇಲರ್ಸ್ ಗೆ ನಿಮ್ಮ ಮನೆ ಹತ್ರ ಅಂಗಡಿ ಇರ್ತಾವಲ್ಲ ಅವನಿಗೆ ಸೇಲ್ ಮಾಡ್ತಾನೆ. ಅವನ ಹತ್ರ ಹೋಗಿ ನೀವೇನ್ ಮಾಡ್ತೀರಾ? ಪರ್ಚೇಸ್. ವೆರಿ ಗುಡ್. ಸೊ ಇದೆಲ್ಲ ಆಕ್ಟಿವಿಟೀಸ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗ್ತಿದೆ? ಫಸ್ಟ್ ಒನ್ ಮ್ಯಾನುಫ್ಯಾಕ್ಚರಿಂಗ್, ಅಡ್ವರ್ಟೈಸ್ಮೆಂಟ್, ವೇರ್ ಹೌಸಿಂಗ್, ಅದಾದ್ಮೇಲೆ ಸೆಲ್ಲಿಂಗ್. ಯಾವ ತರ ವೇರ್ ಹೋಲ್ಸೇಲ್, ರೀಟೇಲ್, ಅದಷ್ಟ ಆದ್ಮೇಲೆ ನನಗೆ ಗೊತ್ತಾಗ್ಬೇಕಲ್ಲ, ನಾನು ಎಷ್ಟು ಪೆನ್ ಸೇಲ್ ಮಾಡಿದ್ದೀನಿ, ಎಷ್ಟು ನನಗೆ ಪ್ರಾಫಿಟ್ ಆಯ್ತು, ನನಗೆ ಎಷ್ಟು ಲಾಸ್ ಆಯ್ತು, ಇದೆಲ್ಲ ನನಗೆ ಗೊತ್ತಾಗ್ಬೇಕು ತಾನೇ. ಅವಾಗ ನಾನು ಏನ್ ಮಾಡ್ತೀನಿ ಅದು ಗೊತ್ತಾಗ್ಬೇಕಂದ್ರೆ, ಎಷ್ಟು ಪ್ರಾಫಿಟ್ ಆಯ್ತು. ಎಸ್, ವೆರಿ ಗುಡ್. ಇವಾಗ ನಿಮಗೆ ಅರ್ಥ ಆಯ್ತು ಅಕೌಂಟೆನ್ಸಿ ಅಂದ್ರೆ ಏನಂತ ಹೇಳಿ. ಫಿನಾನ್ಶಿಯಲ್ ಸ್ಟೇಟ್ಮೆಂಟ್ ಅನ್ನ ರೆಡಿ ಮಾಡ್ತೀನಿ, ನನಗೆ ಎಷ್ಟು ಖರ್ಚಾಯ್ತು, ನನಗೆ ಎಷ್ಟು ಇನ್ಕಮ್ ಆಯ್ತು, ನನಗೆ ಎಷ್ಟು ಲಾಸ್ ಆಯ್ತು, ನನಗೆ ಎಷ್ಟು ಪ್ರಾಫಿಟ್ ಆಯ್ತು, ಅದನ್ನ ನಾನು ಯಾವ ತರ ನೋಡ್ತೀನಿ? ಫಿನಾನ್ಶಿಯಲ್ ಸ್ಟೇಟ್ಮೆಂಟ್ ಅನ್ನ ರೆಡಿ ಮಾಡ್ತೀನಿ. ಸೊ ಅದನ್ನ ಯಾರು ರೆಡಿ ಮಾಡ್ತಾರೆ? ವಿನುತಾ, ನೀನ್ ರೆಡಿ ಮಾಡ್ತೀಯನಮ್ಮ? ಕಂಪನಿ ರೆಡಿ ಮಾಡ್ತಾರೆ. ರೆಡಿ ಯಾರು ಪ್ರೊಡ್ಯೂಸ್ ಮಾಡಿರ್ತಾರಲ್ಲ, ಅವ್ರ ಏನ್ ಮಾಡ್ತಾರೆ, ಅದನ್ನ ಫೈನಾನ್ಶಿಯಲ್ ಸ್ಟೇಟ್ಮೆಂಟ್ಸ್ ರೆಡಿ ಮಾಡ್ತಾರೆ. ಸೊ ಅವ್ರೆ ರೆಡಿ ಮಾಡ್ತಾರ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅದು. ಅವ್ರಿಗೆ ಯಾರು ಬೇಕು? ಅಕೌಂಟೆಂಟ್ ಬೇಕು. ಅಕೌಂಟೆಂಟ್ಸ್ ಯಾರು ಚಾರ್ಟರ್ಡ್ ಅಕೌಂಟೆಂಟ್ ಮಾಡಿರ್ತಾರೆ, ಯಾರು ಬಿ ಕಾಮ್ ಮಾಡಿರ್ತಾರೆ, ಯಾರು ಎಂ ಕಾಮ್ ಮಾಡಿರ್ತಾರೆ, ಅಂತವ್ರಿಗೆ ತಗೊಂಡಿರ್ತಾರೋ ಅವ್ರ ಏನ್ ಮಾಡ್ತಾರೆ, ಫಿನಾನ್ಶಿಯಲ್ ರಿಪೋರ್ಟ್ಸ್ ಅನ್ನ ರೆಡಿ ಮಾಡ್ತಾರೆ. ಸೊ ಇದಿಷ್ಟೆಲ್ಲ ಇನ್ಕ್ಲೂಡ್ ಆಗಿದೆಯಲ್ಲ, ಎಲ್ಲಿಂದ ಶುರು ಆಯ್ತು? ಇದು ಮ್ಯಾನುಫ್ಯಾಕ್ಚರಿಂಗ್ ಇಂದ. ಎಲ್ಲಿಗೆ ಎಂಡ್ ಆಯ್ತು? ಫಿನಾನ್ಶಿಯಲ್ ರಿಪೋರ್ಟ್ ಅನ್ನ ರೆಡಿ ಮಾಡ್ತೀವಲ್ಲ, ಅಲ್ಲಿಗೆ ಎಂಡ್ ಆಯ್ತು. ಸೊ ಇದೆಲ್ಲ ಪ್ರೊಸೆಸ್ ಗೆ ನಾವೇನಂತ ಕರಿತೀವಿ? ಕಾಮರ್ಸ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಓಕೆ. ಸೊ ಕಾಮರ್ಸ್ ಅಂದ್ರೆ ಏನು? ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಅಂಡ್ ಅದರ್ ಆಕ್ಟಿವಿಟೀಸ್ ರಿಲೇಟೆಡ್ ಟು ದಟ್. ಅದರಿಂದ ಬಿಸ್ನೆಸ್ ಆಕ್ಟಿವಿಟೀಸ್, ಬರೀ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅಲ್ಲ, ಬೇರೆದ ಆಕ್ಟಿವಿಟೀಸ್ ಇನ್ಕ್ಲೂಡ್ ಆಗುತ್ತೆ. ಯಾವೆಲ್ಲ ಆಕ್ಟಿವಿಟೀಸ್? ವೇರ್ ಹೌಸಿಂಗ್, ದೆನ್ ಚಾನಲ್ ಆಫ್ ಡಿಸ್ಟ್ರಿಬ್ಯೂಷನ್ ದಟ್ ಹೋಲ್ಸೇಲ್, ರೀಟೇಲ್, ದೆನ್ ಅಕೌಂಟ್ಸ್, ಪ್ರಿಪರೇಷನ್ ಆಫ್ ಅಕೌಂಟ್ಸ್, ಇದು ಇದೆಲ್ಲದೂ ಕೂಡ ಆಕ್ಟಿವಿಟೀಸ್ ಇನ್ಕ್ಲೂಡ್ ಆಗಿರುತ್ತೆ ಇಲ್ಲಿ ಬಿಸ್ನೆಸ್ ಅಲ್ಲಿ. ಸೊ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಂಡ್ ಅದರ್ ಬಿಸ್ನೆಸ್ ರಿಲೇಟೆಡ್ ಆಕ್ಟಿವಿಟೀಸ್ ಆರ್ ಕಾಲ್ಡ್ ಆಸ್ ಕಾಮರ್ಸ್. ಗೊತ್ತಾಯ್ತಾ? ಸೊ ಇದೆಲ್ಲದೂ ನೀವು ಸ್ಟಡಿ ಮಾಡ್ತೀರಾ ಕಾಮರ್ಸ್ ಅಲ್ಲಿ. ಓಕೆ, ಅರ್ಥ ಆಯ್ತಾ? ಗೊತ್ತಾಯ್ತಲ್ಲ ನಿಮಗೆ ಕಾಮರ್ಸ್ ಅಂದ್ರೆ? ಜಸ್ಟ್ ಶೋ ವೆದರ್ ಯು ಅಂಡರ್ಸ್ಟುಡ್ ಆರ್ ನಾಟ್. ಎಸ್, ವೆರಿ ಗುಡ್. ಐ ಆಮ್ ಸೋ ಹ್ಯಾಪಿ ದಟ್ ಯು ಆಲ್ ಸ್ಟೂಡೆಂಟ್ಸ್ ಆರ್ ಅಂಡರ್ಸ್ಟ್ಯಾಂಡಿಂಗ್. ಸೊ ನೀವೆಲ್ಲರೂ ಬಹಳ ಇಂಟೆಲಿಜೆಂಟ್ ಇದ್ದೀರಾ. ಓಕೆ, ಯು ಆಲ್ ಆರ್ ಇಂಟೆಲಿಜೆಂಟ್, ಯು ಆರ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಐ ಆಮ್ ಎಕ್ಸ್ಪ್ಲೇನಿಂಗ್ ಪ್ರಾಪರ್ಲಿ. ವೆರಿ ಗುಡ್ ಸ್ಟೂಡೆಂಟ್ಸ್, ನನಗೆ ಬಹಳ ಖುಷಿ ಆಯ್ತು ನಿಮ್ಮ ಹತ್ರ ಎಲ್ಲ ನಾನು ಫೇಸ್ ಟು ಫೇಸ್ ಕಮ್ಯುನಿಕೇಟ್ ಮಾಡಿ. ಹೋಪ್ ಯು ಅಂಡರ್ಸ್ಟುಡ್ ದ ಕಾನ್ಸೆಪ್ಟ್ ವಾಟ್ ಎವರ್ ಐ ಟಾಟ್ ಟುಡೇ. ಸೊ ಓಕೆ, ಲೈಕ್ ಇಫ್ ಯು ಅಂಡರ್ಸ್ಟುಡ್ ದಿಸ್ ಮೀನ್ಸ್ ಓಕೆ, ಲೈಕ್ ನೀವೊಂದು ಮೆಸೇಜ್ ಕಳಿಸಿ ನನಗೆ ಏನ್ ಅರ್ಥ ಆಯ್ತು, ನಿಮಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಮೆಸೇಜ್ ಕಳಿಸಿ, ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಮತ್ತೆ ನಂದು ನೆಕ್ಸ್ಟ್ ಕ್ಲಾಸ್ ಇರೋದು ಮಂಡೇ. ಓಕೆ, ಮಂಡೇ ನೆಕ್ಸ್ಟ್ ಕ್ಲಾಸ್ ಇದೆ, ನಾನು ನಿಮಗೆ ಶೆಡ್ಯೂಲ್ ಕಳಿಸ್ತೀನಿ ಮಂಡೇ ಕ್ಲಾಸ್ ಇಂದು. ಮತ್ತೆ ನಾವೆಲ್ಲ ಮೀಟ್ ಆಗೋಣ. ಓಕೆ, ಮತ್ತೆ ನಾನು ಮಂಡೇ ನಿಮಗೆ ಓಕೆ ಲೈಕ್ ಕ್ಲಾಸ್ ಸ್ಟಾರ್ಟ್ ಮಾಡೋ ಮುಂಚೆ ನಾನು ಕೇಳ್ತೀನಿ ನೀವು ನೋಟ್ಸ್ ಬರ್ದಿದ್ದೀರೋ ಇಲ್ಲೋ ಅಂತ ಹೇಳಿ. ಯು ಆಲ್ ಸಪೋಸ್ ಟು ರೈಟ್ ಅ ನೋಟ್ಸ್ ವಾಟ್ ಎವರ್ ಐ ವಿಲ್ ಸೆಂಡ್ ಥ್ರೂ ವಾಟ್ಸ್ಆ್ಯಪ್. ಸೊ ನಿಮಗೆ ವಾಟ್ಸ್ಆ್ಯಪ್ ಮುಖಾಂತರ ನಾನು ಒಂದು ಪಿ ಪಿ ಟಿ ಕಳಿಸ್ತೀನಿ. ನಾನು ಏನು ಅವಾಗಲೇ ಪಿ ಪಿ ಟಿ ತೋರಿಸಿದ್ನಲ್ಲ ನಿಮಗೆ, ಓಕೆ ಅಕೌಂಟೆನ್ಸಿ ಅಂದ್ರೆ ಅದರಿಂದ ಮೀನಿಂಗ್ ಎಲ್ಲ, ಅದನ್ನ ನಿಮಗೆ ಕಳಿಸ್ತೇನೆ ವಾಟ್ಸ್ಆ್ಯಪ್ ಅಲ್ಲಿ. ಸೊ ಅದನ್ನ ನೋಡ್ಕೊಂಡು ನೀವು ನೋಟ್ಸ್ ಅಲ್ಲಿ ಬರ್ಕೋಬೇಕು. ಸೊ ನೋಟ್ಸ್ ಕಿಂಗ್ ಸೈಜ್ ಇರಬೇಕು. ಓಕೆ, ಕಿಂಗ್ ಸೈಜ್ ಇರಬೇಕು ನೋಟ್ಸ್, ಸಾರಿ ಲಾಂಗ್ ಸೈಜ್ ಇರಬೇಕು. ಲಾಂಗ್ ಸೈಜ್ ನೋಟ್ಸ್ 200 ಪೇಜಸ್ ಇಂದ ಇರಬೇಕು. ಅರ್ಥ ಆಯ್ತಾ? ಓಕೆ, ಇದನ್ನ ನಾನು ಸೇರಿ ಹೇಳ್ತಾ ಇರೋದು. ನೆಕ್ಸ್ಟ್ ನಿಮಗೆ ಪ್ರಾಕ್ಟಿಕಲ್ ಬರುತ್ತೆ, ಅಲ್ಲಿ ಕ್ಯಾಲ್ಕುಲೇಷನ್ ಇರುತ್ತೆ, ಇನ್ಕಮ್ ಸ್ಟೇಟ್ಮೆಂಟ್, ಎಕ್ಸ್ಪೆನ್ಸಸ್ ಸ್ಟೇಟ್ಮೆಂಟ್ ಅದೆಲ್ಲ ಬರೀಬೇಕು. ಎಷ್ಟು ಖರ್ಚಾಯ್ತು, ಎಷ್ಟು ಇನ್ಕಮ್ ಆಯ್ತು, ಅದೆಲ್ಲದೂ ಕೂಡ ಕ್ಯಾಲ್ಕುಲೇಷನ್ ಇರುತ್ತೆ ಸ್ಟೂಡೆಂಟ್ಸ್. ಇದು ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಇಲ್ಲಿ ಮ್ಯಾಕ್ಸಿಮಮ್ ಕ್ಯಾಲ್ಕುಲೇಷನ್ ತಲೆ ಸಬ್ಜೆಕ್ಟ್ ಮಾಡ್ತೀರಾ. ಹಾಗಾಗಿ ಜಸ್ಟ್ ಫಾಲೋ ಅಪ್ ವಾಟ್ ಎವರ್ ಐ ಎಕ್ಸ್ಪ್ಲೇನ್. ಓಕೆ, ಫಾಲೋ ಅಪ್ ವಾಟ್ ಎವರ್ ಐ ಎಕ್ಸ್ಪ್ಲೇನ್. ಪೂಜಾ ಮ್ಯೂಟ್ ಮಾಡಮ್ಮ. ಸೊ ನೆಕ್ಸ್ಟ್ ಕ್ಲಾಸ್ ಇಂದ ಇಮಿಡಿಯೇಟ್ ನೀವು ಜಾಯ್ನ್ ಆದ ತಕ್ಷಣನೇ ಮ್ಯೂಟ್ ಮಾಡ್ಬೇಕು. ನಾನು ಯಾವಾಗ ಮಾತಾಡಕ್ ಹೇಳ್ತೀನಲ್ಲ ಅವಾಗ ಮಾತ್ರ ಅನ್ಮ್ಯೂಟ್ ಮಾಡಿ ಮಾತಾಡ್ಬೇಕು, ಆಯ್ತಲ್ಲ? ಸೊ ವಿಕಾಸ್ ವಿ, ವಿಕಾಸ್ ವಿ, ವಿಕಾಸ್ ವಿ, ಓಕೆ ನೀನ್ ಅನ್ಮ್ಯೂಟ್ ಮಾಡಿ ಮಾತಾಡಪ್ಪ. ನಿನಗೆ ಓಕೆ ಲೈಕ್ ಏನಾದ್ರು ಡೌಟ್ ಇದೆಯೇನಪ್ಪ? ವಿಕಾಸ್, ವಿಕಾಸ್ ಅನ್ಮ್ಯೂಟ್ ಇಟ್ ಅಂಡ್ ಸ್ಪೀಕ್. ವಿಕಾಸ್, ಓಕೆ ಫೈನ್. ದೆನ್ ಲಾಯ್ಡ್ ಡಿ ಸೂಜಾ. Yes, you have any doubts? No. You understood whatever I explained?
Yes, sir. Okay. Are you happy with the class? Yes, sir. Okay. Fine. Prabhudev. You understood whatever I explained? Okay, it is not audible. Okay, not audible. ಸೊ ನೆಕ್ಸ್ಟ್ ಟೈಮ್ ನೀವೇನ್ ಮಾಡಿ, ನಿಮ್ದು ಮೊಬೈಲ್ ಫೋನ್ ನೇಮ್ ಬರ್ತಿದೆ ನನಗಿಲ್ಲಿ, ಸೊ ನಿಮ್ದು ಹೆಸರು ಬರಬೇಕು. ಸ್ವಲ್ಪ ಹುಡುಗರದ ಹೆಸರು ಬರ್ತಿದೆ, ಸ್ವಲ್ಪ ಹೇಳ್ಬಿಟ್ಟು. ಸೊ ನೀವು ಜೂಮ್ ಅಪ್ಲಿಕೇಶನ್ ಅಲ್ಲಿ ಎಡಿಟ್ ಮಾಡಿ, ಯಾರೆಲ್ಲ ನಿಮ್ದು ಹೆಸರು ಕೊಟ್ಟಿಲ್ಲಲ್ಲ ಅವ್ರ ಹೆಸರು ಬರಿಬೇಕಲ್ಲಿ. ನೆಕ್ಸ್ಟ್ ಹನುಮಂತ ಎನ್ ಬಿ ಅನ್ಮ್ಯೂಟ್ ಮಾಡಪ್ಪ. ಮಹಬೂಬ್ ಅಲಿ Yes, Mahbub Ali, you understood? Yes, sir. Okay, are you happy with the class? Yes, sir. Okay, fine. So all the students, this is for all students. Ellrigu kuda, ellrigu artha agide, ellrigu khushi aayitu class anta helidre, just thumb torsi. Yes, very good. Very good. I'm happy that I'm getting positive response from your side. Okay, I'm getting positive response. Nice. It's nice. So total number of students, 26 attended today. Please inform your friends if they are not aware about the classes. Chandana NU. Sir. Okay, class artha aita namma? Okay sir, artha aitu. Enadru doubts idiya namma? No, sir. No. Okay, fine. So, ivaga one nimshadalli namdu class end agutte. So, the schedule will be end within 1 minute. So, next nimige afternoon class ide. Aa schedule barutte nimige business studies class. Ellaru kuda attend maadi chanagi artha maadkoli. So, see, ee difficulties allu kuda naavu prayatna padta idivi nimige odisbeku. So, nimige classes maadisbeku, nimige tilisbeku paata anta helibetti baalashtu prayatna padta idivi. ಸೊ ನೀವು ಅರ್ಥ ಮಾಡ್ಕೋಬೇಕು ಈ ಸಿಚುವೇಶನ್ ಗೆ, ಮತ್ತೆ ನೀವು ಎಲ್ರು ಏನ್ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಕೋಆಪರೇಟ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಸೊ ಸ್ಟೂಡೆಂಟ್, ಐ ಆಲ್ರೆಡಿ ಓಕೆ ಇನ್ಫಾರ್ಮ್ಡ್ ಅಬೌಟ್ ಅಕೌಂಟೆನ್ಸಿ. ಸೊ ಯು ಕೇಮ್ ಟು ನೋ ಅಬೌಟ್ ದಿಸ್, ರೈಟ್ ಯುವರ್ ನೋಟ್ಸ್. ಓಕೆ, ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್, ದಟ್ ಈಸ್ ಆನ್ ಮಂಡೇ. ಓಕೆ, ಥ್ಯಾಂಕ್ ಯು ಫಾರ್ ಜಾಯಿನಿಂಗ್. ಹ್ಯಾವ್ ಅ ನೈಸ್ ಡೇ. ಓಕೆ, ಸೇಫ್. ಬೈ ಬೈ. Bye sir. Bye bye bye. Bye sir. Okay, bye student. Bye sir. Bye bye. Bye sir. Bye. Thank you sir. Bye. Okay, welcome. Bye.